ಬ್ಲಡ್ ಬರ್ತಾ ಒಂದು 20 ಇರ್ಫಾನ್ ಮೂಕಲ್ಲಿ ಬ್ಲಡ್ ನನಗೆ ಬರುವುದಿಲ್ಲ. ನೋಡಿ ಆಯ್ತಾ, ಇವತ್ತೊಂದು ಸ್ಪೆಷಲ್ ವಿಡಿಯೋ. ತುಂಬ ದಿವಸ ಆಯ್ತು ಚಾಲೆಂಜ್ ವಿಡಿಯೋ ಮಾಡಿದ್ದು, ಒಂದು ತಿಂಗಳಾಯ್ತು ಅಷ್ಟು ಮುಸ್ತಾಪ. ಲಾಸ್ಟ್ ಟೈಮ್ ಚಾಲೆಂಜಿಂಗ್ ವಿಡಿಯೋ ಮಾಡಿದ್ದು ಕ್ಯಾಂಡಿ ಎಂದು ಹುಲಿ ಇರುವ ಲೋಕದಲ್ಲಿ ಹುಲಿ ಇರುವ ಕ್ಯಾಂಡಿ ಚಾಕ್ಲೇಟ್ ಮಾಡಿ ಇವನು ಫ್ಲಾಪ್ ಮಾಡಿದ್ದಾನೆ ಮೈನ್. ಇವಾಗ ಅದು ಎಂಥ ಚಾಲೆಂಜ್ ಇದೆ ಇವರು ಯಾರಿಗೆ ಗೊತ್ತಿಲ್ಲ, ನನಗೆ ಒಬ್ಬನಿಗೆ ಗೊತ್ತುಂಟು. ಇವರಿಗೆ ಒಂದೊಂದು ಸ್ಪೆಷಲ್ ಐಟಮ್ಸ್ ಎಲ್ಲ ಕೊಟ್ಟಿದ್ದಾನೆ, ತೋರಿಸ ಒಂದೊಂದು ವೈರಸ್ ಎಲ್ಲ ಕೊಟ್ಟಿದ್ದಾನೆ ಫಾರ್ ಸೇಫ್ಟಿಗೆ ಬೇಕಾಗಿ. ಓಕೆ, ಇವಾಗ ಇವರಲ್ಲಿ ತುಂಬ ರಿಕ್ವೆಸ್ಟ್ ಮಾಡ್ತಿದ್ದಾರೆ ಎಂಥ ಚಾಲೆಂಜ್ ಇಂದ. ಇವಾಗ ನೋಡಿ ಆ ಚಾಲೆಂಜ್ ನಾನು ಇವಾಗ ಹೇಳ್ತಿದ್ದಾನೆ. ಚಾಲೆಂಜ್ ಎಂತ ಇಲ್ಲ, ಚಾಲೆಂಜ್ ಮೂಕಿನ ಹೊಡಿಯಲಿಯುವ ಚಾಲೆಂಜ್. ನಿಂತಾಯ್ತು, ಮೂಕಿನ ಹೊಡೆಯುವ ಚಾಲೆಂಜ್. ನೋಡಿ ಇದು ನೀಲಗಿರಿ ಉಂಟು ಮತ್ತೆ ಕೃಷ್ಣ ನಶ ಉಂಟು. ಎಲ್ರು ಮಾತಾಡ್ಬೇಕು, ಎಲ್ದು ಸ್ವಲ್ಪ ಎಲ್ದು ಮಾತಾಡ್ಬೇಕು. ಮುಸ್ತಫ ರೆಡಿ ಅಲ್ಲ? ಈಗ ಸ್ವಲ್ಪ ಅಚ್ಚಿಗೆ ಮತ್ತೆ ನನಗೆ ಸ್ವಲ್ಪ ಹಾಕಿ ನೋಡಿ. ಇದು ಇದ್ರಲ್ಲಿ 5 ಜನಗೆಲ್ಲ 10 ಜನಗೆ ಅಲ್ಲ, ನಾನು ಸ್ವಲ್ಪ ಒಂದೊಂದು ಕ್ಯಾಮರಾ ಇಡುವ ಲಾಸ್ಟ್ಗೆ ಕೊಡೋದು. ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ರೆ ನಮ್ಗೆ ಏನ್ ಕೊಡ್ತೀವಿ? ಚಾಲೆಂಜ್ ನಿಮಗೆ ಹೋದ್ರೆ ಒಬ್ಬೊಬ್ಬರಿಗೆ 2000 ರೂಪಾಯಿ ತನಕ ನಾನು ಕೊಡುದಿಲ್ಲ. ನೋಡಿ ಕೊಡುದಿಲ್ಲ. ಚಾಲೆಂಜ್ ನೀವು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಬೇಕು. ನೀಲಗಿರಿ ಕೊಡ್ತೇನೆ, ಫಸ್ಟ್ ಇದು ನೀವು ಇದು ಮಾಡ್ಬೇಕು. ಸ್ವಲ್ಪ ಎಲ್ಲರ ಕೈಗೆ ಹಾಕು. ಅದು ಬೆಲೆ ಮೇಲೆ ಇದೆ ಇರುದು, ಅದಾದ ಮೇಲೆ ಇದು ಅಲ್ಲ, ಎಲ್ಲ ಒಟ್ಟಿಗೆ ಹೇಳಿದ್ದು. ಇವತ್ತು ಅಕ್ಷಿ ಎಲ್ಲ ಮಾಡಿ ನೀವು ಸಣ್ಣದಿರುವಾಗಲೇ ಅಕ್ಷಿ ಎಲ್ಲ ಮಾಡಿದ್ದೀರಿ ಎಲ್ಲರೂ. ಸ್ವಲ್ಪ ಎಲ್ಲರಿಗೆ ಕೊಡು, ತೀರ್ನಿ ಕೊಡುವಾಗೆ ಕೊಡು. ಸ್ವಲ್ಪ ಸಾಕು ಮಾರಿ. ಕೃಷ್ಣನಾಸೆ ಆಯ್ತಾ? ಕೃಷ್ಣನಾಸೆ ನಾವೆಲ್ಲ ಚಿಕ್ಕ ಇರುವಾಗ ಇದು ಎಳಿತಾ ಇದ್ದೀವಿ. ತೌಸಿ ನೋಡು, ಅಚ್ಚು ಹಾಕು ಕೈಗೆ, ಎಲ್ಲರ ಕೈಗೆ ಹಾಕು. ತೌಸಿ ನಿಲ್ಲು, ಸಾಲಲ್ಲಿ ಎಲ್ದುಂಟಲ್ಲ, ಮಾತಾಡ್ಬೇಕು. ತಟ್ಟೆಲ್ಲ ರೆಡಿ ಇಟ್ಕೊಳ್ಳಿ. ಎಲ್ಲಿಂದ ಮೂಕು ನೋಡಿ ಸಿಕ್ಕಿದ್ದು ಅಂಗಡಿಯಲ್ಲಿ ಮತ್ತೆ ಎಲ್ಲಿಂದ? ಆಯ್ತಾ, ರೆಡಿಯಾ? ತೌಸಿ ಡೋಗಿ ಮಾಡ್ತಾನೆ. ಹಾಗೆಲ್ಲ ಈಗ ಇಟ್ಕೋ. ಮದ್ದು ತಿಂತಾರಲ್ಲ ಹಾಗೆ. ಹೌದು, ಗೊತ್ತುಂಟಾ? ಅಲ್ಲ, ಈ ವಿಡಿಯೋ ನೋಡಿ ಸಣ್ಣ ಮಕ್ಕಳು ಯಾರು ಟ್ರೈ ಮಾಡುದು ಬೇಡ ಆಯ್ತಾ? ತಂದೆ ಎಲ್ಲ ನನಗೆ ಬೈಬೇಕು. ಇದೊಂದು ಚಾಲೆಂಜಿಗೆ ಬೇಕಾಗಿ ಮಾತ್ರ, ಫನ್ನಿಗೆ ಬೇಕಾಗಿ ಮಾತ್ರ. ಎಲ್ದು ಮಾತಾಡ್ಬೇಕು. ಎಲ್ಲಿ ಮತ್ತೆ ಅಭಿ ಹೇಗಿದ್ಯಾ? ಇದು ಒಳ್ಳೆ ಕಾರ್ ಉಂಟು. ಎಲ್ಲಿ ಕಾರ? ಇದು ಗೊತ್ತಾಗ್ಲಿಲ್ಲ. ಸ್ವಲ್ಪ ಹೇಳಿಲ್ಲ. ಎಲ್ಲ ಕತ್ತಿ ಉಂಟು. ಇದಾದ ಮೇಲೆ ನಮ್ಗೆ ನೀಲಗಿರಿ ಉಂಟು. ಅಕ್ಷಿ ಯಾರು ಸಹ ಬರ್ಲೇ ಇಲ್ಲ. ಇದು ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ಅಂತ. ಇದು ಸ್ಟ್ರಾಂಗ್ ಇಲ್ಲ ಆಯ್ತಾ? ಎಂತ ಫ್ಲಾಪ್ ಆಯ್ತಾ? ಈಗ ಹಿಡಿದು ಮಾತ್ರ ಎಲ್ಲಿಯುದಿಲ್ಲ. ಎಲ್ಲಿಯಾ ಇರ್ಫಾನ್? ಎಲ್ದಿದ್ದಾನ ಮರ ಖಾಲಿ ಐತಿಲ್ಲ. ಯಾರಿಗೆ ಅಕ್ಷಯ ಬರ್ಲಿಲ್ಲ? ಅದು ಇದಿಲ್ಲ, ಸ್ಟ್ರಾಂಗ್ ಇಲ್ಲ. ಸ್ವಲ್ಪ ಹೊತ್ತು ನಿಲ್ಲು. ಇಲ್ಲ, ಇದು ಅಕ್ಸಿಲ್ಲ. ಇದು ಫೈಲ್. ಇದು ಫೈಲ್ ಆಯ್ತಾ? ಇನ್ನೊಂದು ಮಾಡುವ. ನೀಲಗಿರಿ ಇನ್ನು ನೀಲಗಿರಿಯಿಂದ ಅವರೆಲ್ಲ ಎಲ್ಲಿಲ್ಲ ಮಾರ. ಇಲ್ಲ ನೀಲಗಿರಿ ಇದೆಲ್ಲ ಅದು ಕೃಷ್ಣನಸ, ಅದು ಒಳ್ಳೆ ಅಕ್ಷಿ ಅಂತ ಬರಲಿಲ್ಲ. ಅದು ಲೋಕಲ್ ಆಗಿರ್ಬೋದು. ಇದು ಒಂದು ಅಕ್ಷಿ ಬಂತು ಇವಾಗ. ಇದು ಇವಾಗ ನೀಲಗಿರಿ ಮೆಡಿಕಲ್ ಪವರ್ಫುಲ್. ಈಗ ಇದನ್ನ ಹಾಕಿ ನಾವು ಮಾತಾಡ್ತಾ ಇರ್ಬೇಕು. ಮಾತಾಡಿ ಅಕ್ಷಿ ಮಾಡುವಾಗ ನೋಡಿ ಯಾರು ಎಷ್ಟು ಅಕ್ಷಿ ಒಬ್ಬೊಬ್ಬರು ಫಸ್ಟ್ ಹೇಳಿ, ಆಗ ನಿಮ್ಗೆ ನೋಡ್ಲಿಕ್ಕೆ ಆಗ್ತದೆ. ಮುಸ್ತಾಫ್ ಸ್ಟಾರ್ಟ್ ಮಾಡು ಕ್ಯಾಮರಾ. ಮುಸ್ತಾಫ್ ಸ್ಟಾರ್ಟ್ ಮಾಡಿ ತೌಸಿ
ಇಲ್ಲ ಮರ ಅವನು ಎಂತದು ಐಸಲ ಕಡಿ ಅಂದ ಹೌದಾ ನೋಡಿ ಆಯ್ತಲ್ಲ ನೋಡು ನೋಡು ನನ್ನ ನೋಡು ಮುನಿ ಎಲ್ಲಿದೆ ಇಲ್ಲ ಮರ ಸಾವನವಳು ಎಂತ ತಾಂಟಿಸುದು ಎಲ್ಲಿ ಎಲ್ಲಿ ಹಾ ಒಂದೋಯ್ತು ಒಂದೊಟ್ಟಿದ್ದು ಇವಾಗ ನಾನು ಹೇಳಿದಾನ ಒಳ್ಳೆ ವಿಕ್ಸ್ ಖಾಲಿ ಆಯ್ತು ಮರ ನನ್ಗೆ ಬರುದಿಲ್ಲ ಮತ್ತೆ ಗೊತ್ತಾಯ್ತಾ ನಂಗೆ ಅಂತ ಬರ್ಲಿಲ್ಲ ಅಲ್ಲಿ ನೋಡ ನೀಲಗಿರಿ ಒಳ್ಳೆ ತೌಸಿ ಎಲ್ಲಿ ಗೊತ್ತ ತೌಸಿ ಆಶ್ರಮಣ ಯಬ್ಬು ತೌಸಿ ಎಲ್ಲಿ ತೌಸಿ ಇರ್ಫಾನ್ ಮುಖ ತೋರಿಸೊಮ್ಮೆ ಇರ್ಫಾನ್ ಅಕ್ಷಿ ಕೆಂಪಲ್ಲ ಆಯ್ತು ಮೊಗಲ ಕೆಂಪಾಯ್ತು ಇನ್ನೊಂದು ಶಾರ್ಟ್ ಬೇಕಾ ಮುಗಲ್ಲ ಇದು ಕೃಷ್ಣ ನಶೆಯಿಂದ ಈ ನಶೆ ಒಳ್ಳೆ ಸ್ಟ್ರಾಂಗ್ ಉಂಟಲ್ಲ ಮಾತ್ರ ತುಂಬಾ ಜನಕ್ಕೆ ಅಕ್ಷಿ ಮಾಡುವುದು ಅಂದ್ರೆ ಭಯಂಕರ ಇಷ್ಟ. ನನಗೆ ಸಹ ಅಕ್ಷಿ ಮಾಡುದು ಅಂದ್ರೆ ಭಯಂಕರ ಇಷ್ಟ ಗೊತ್ತಾಯ್ತಾ. ಒಂಥರ ಕಿಕ್ಕೆ ಬೇರೆದು. ತೌಸಿ ಬಾ ತೌಸಿ ಗಿರ್ಮಿಟ್ ಆಗಿದೆ ಅಕ್ಷಿ ಮಾಡಿ ವ್ಯಾಯಾಮ ಆಗಿದೆ. ಏನು ಬಾ ಲಾಸ್ಟ್ ಒಂದು ಶಾರ್ಟ್ ತೆಗೆದು ಹೋಗುವ ಬಾ. ಲಾಸ್ಟ್ ಟ್ರೈ ಆಯ್ತಾ? ಒಂದ್ಸಲ ತೌಸಿ ನಿನ್ನ ವಿಡಿಯೋ ಶಾರ್ಟ್ ಗಿರ್ಮಿಟ್ ಆಯ್ತಾ? ಇಲ್ಲ ಒಂದ್ಸಲ ಅದಾಗಿದೆ. ನೀವು ಸ್ವಲ್ಪ ತೆಗಿ. ಅಸ್ರಪ್ಪ ಸ್ವಲ್ಪ ಯಾವ ಅಡಿಗೆ ಅಪ್ಪ ഞങ്ങൾ പോന്നെ ಒಂದ್ಸಲ ಎಲ್ಲಿ ಮಾರುತ್ತಾ ಎಂತ ಬಿಸರುದು ಮಾರ ಇಲ್ಲಿ ಅಲ್ಲಿ ಹೋಯ್ತು ಮಾರ. ಇವಾಗ ಹೋಗಿ ನಮಗೆ ಆಟ ಆಡ್ಲಿಕ್ಕೆಲ್ಲ ಉಂಟಾಯ್ತಾ? ಲಾಸ್ಟ್ ಇದು ಮಾಡಿ ಎಂಡ್ ಮಾಡುವ. ಒಟ್ಟಿಗೆ ಆಚೆ ಹೋಗ್ಲಿಕ್ಕಿಲ್ಲ. ನಿಂತಲ್ಲಿ ಚೀಂದಿ ಒಂದು ಮಾರಿ ಆಯ್ತು ಮಾರ ಸಾವು. ಎಷ್ಟು ಚೀಂದಿಲಿಕ್ಕೆ ಬರುದು. ಇದು ಯಾರು ಮಾರ ಕಳಿಸಿ ಕೊಟ್ಟದ್ದು ಈ ಚಾಲೆಂಜ್ ಮಾಡು ಅಂತ ಹೇಳಿ? ಹೊಸ ಚಾಲೆಂಜ್ ಇದೆ, ಯೂಟ್ಯೂಬರ್ಗೆ ಮಾತ್ರ ಇದು ಚಾಲೆಂಜ್. ಮತ್ತೆ ಲೋಕಲ್ ಯಾರಿಗೆ ಇಲ್ಲ. ಮತ್ತೆ ವಿಡಿಯೋ ಮಾಡಿ ಎಲ್ಲ ನನಗೆ ಕಳಿಸಿದ್ದು ಬೇಡ. ಹೊಟ್ಟೆ ತುಂಬಾ ಆಗ್ತದೆ. ಹೌದಾ? ಯಾವಾಗಲೂ ಹೊಟ್ಟೆ ತಿನ್ನೋದು ಚಾಲೆಂಜ್ ಮಾಡಿದ್ರೆ ಎಂತ? ಎಲ್ಲಿ ಒಟ್ಟಿಗೆ ನಿಂತೇಳಿ ಕೊರೋನಾ ಇದ್ರಲ್ಲ ಕೈಯಲ್ಲಿಲ್ಲ. ಹೇಳಿ ಸ್ಟಾರ್ಟ್ ಮಾಡು. ನಂಗೆ ಶೀತನೇ ಇರಲ್ಲ, ಇದು ಶೀತ ಆಯ್ತು. ಇದಾದ್ರೆ ಒಳ್ಳೇದ? ತಲೆನೋವಾದಾಗೆ ಆಗ್ತದಲ್ಲ, ಎಂತೆಲ್ಲ ಆಗ್ತಲ್ಲ ಅವರಿಗೆಲ್ಲ ಒಳ್ಳೇದು. ನನ್ನ ಅಜ್ಜ ಇಲ್ಲಿ ಅವತ್ತಿನ ಕಾಲದಲ್ಲಿ ಅಜ್ಜಿ ಅದು ಪುಲ್ಲಿಗೆ ಬಂದದ್ದು. ಅವನು ಎಲ್ಲಿದಿಲ್ಲ ಮಾರೆ. ಬುಸ್ತವ ಅಲ್ಲಿ ಬುಸ್ತವ ನೋಡು. ಇದೆಂತ ಬ್ಲಡ್ ಬರ್ತಾ ಒಂದು 20 ಇರ್ಫಾನ್ ಮೂಕಲ್ಲಿ ಬ್ಲಡ್. ಯಾವುದು? ನನಗೆ 2 ಹೇಳ್ತಲ್ಲ, ಒಂದು ಕೂಡ ಬರಲಿಲ್ಲ. ಇವನಿಗೆ ಅಷ್ಟು ಸಾಂಗ್ ಇದೆ. ಮೂಕು ನೋಡಿ, ನಿನ್ನ ಎದೆಯಲ್ಲಿ ಪೈಪ್ ಇಲ್ಲ ಅಂತ ಮೂಕು ಮೂಕಟ್ಟೆ ಇಲ್ಲ.
ಅಕ್ಷಯ ಬರ್ಲಿಲ್ಲ ಮಾರ್ರೆ ನಿನಗೆ. ನೀನೆಲ್ಲ ಎಂತದ್ದು? ನಿನ್ನೆಲ್ಲ ಬೇರೆ ಹೇಳ್ಬೇಕು. ಸೌಂಡ್ ಬಾಕ್ಸ್ ಇಲ್ಲ ಅದು. ಆಯ್ತು, ಇವತ್ತಿನ ಅಕ್ಷಯ ಎಲ್ಲ ಮುಗೀತು. ಒಂದು ಸ್ವಲ್ಪ ಫನ್ನಿ ವಿಡಿಯೋ ಮಾತ್ರ ಆಯ್ತಾ, ಅಷ್ಟೊಂದು ಮಜಾ ಇದೆ. ಆದ್ರೂ ಟ್ರೈ ಮಾಡಿ ನೋಡಿದ್ದು, ಟ್ರೈ ಮಾಡಿ ನೋಡಿದ್ದು ಯಾವ ತರ ಆಗ್ತದೆ ಅಂತ. ಅದೆಲ್ಲ ಮ್ಯಾಚ್ ಉಂಟು ಅದರಲ್ಲಿ ಒಂದು ಫನ್. ಹೌದು, ಅಕ್ಷಿ ಬರ್ತಾನೆ ಉಂಟು, ಅಕ್ಷಿ ನಿಲ್ಲುವುದಿಲ್ಲ. 2 ಸಲ ಹೇಳಿದ್ದೇವಲ್ಲ. ಓಕೆ, ಇವತ್ತಿನ ಈ ಸಣ್ಣ ವಿಡಿಯೋ ಇಲ್ಲಿ ತನಕ ಸಾಕು. ಮತ್ತೊಂದು ಹೊಸ ವಿಡಿಯೋ ಇಲ್ಲಿ ಬರ್ತೇನೆ. ಅಲ್ಲಿ ತನಕ ಗುಡ್ ಬೈ. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಅದೇ ತರ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಬೆಲ್ ಬಟನ್ ಅಲ್ಲ, ಬೆಲ್ ಐಕಾನ್ ಒತ್ತಿ, ನೋಟಿಫಿಕೇಶನ್ ಎಲ್ಲ ಆನ್ ಮಾಡಿ. ಮತ್ತೊಂದು ಹೊಸ ವಿಡಿಯೋಲಿ ಬರ್ತೇನೆ. ಅಲ್ಲಿ ತನಕ ಗುಡ್ ಬೈ. 6 hours later. ನಾ